ನಮಸ್ಕಾರ ವೀಕ್ಷಕರೇ, ಪುಷ್ಪ ಕಿಚನ್ಗೆ ಸ್ವಾಗತ. ಇವತ್ತು ಬಿಸಿಬೇಳೆ ಬಾತ್ ಮಾಡೋದು ಹೇಳ್ಕೊಡ್ತಾ ಇದ್ದೀನಿ. ಅದು ಬೇಕಾಗುವ ಸಾಮಗ್ರಿಗಳು: ಈರುಳ್ಳಿ, ಟೊಮೊಟೊ, ಒಣಮೆಣಸಿಕಾಯಿ, ಕರಿಬೇವು, ಹರಳುಪ್ಪು, ಕಡಲೆಬೀಜ, ಬೀನ್ಸು ಮತ್ತು ಕ್ಯಾರೆಟ್ ಆಲೂಗಡ್ಡೆ, ಅಕ್ಕಿ, ಬೇಳೆ, ಬಿಸಿಬೇಳೆಬಾತ್ ಪ್ಯಾಕೆಟು ಪೌಡರ್. ಅದು ಈಗ ತರಕಾರಿ ತೊಳ್ಕೊತಾ ಇದ್ದೀನಿ. ಬೇಳೆ ತೊಳ್ಕೊತಾ ಇದ್ದೀನಿ, ಅದನ್ನ ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಸ್ಟವ್ ಹಚ್ತಾ ಇದ್ದೀನಿ. ಕುಕ್ಕರ್ ಇಡ್ತಾ ಇದ್ದೀನಿ. ಬೇಳೆ ಹಾಕಿದ್ದೀನಿ, ತರಕಾರಿ ಹಾಕ್ತಾ ಇದ್ದೀನಿ. ಈಗ ವಾಶ್ ಮಾಡ್ಕೊಂಡಿರೋ ಬೇಳೆ ಹತ್ರಕ್ಕೆ ನೀರು ಹಾಕ್ತಾ ಇದ್ದೀನಿ. ಅಂತ ಅಂದ್ರೆ ಒಂದು 3 ಲೋಟ 4 ಲೋಟ ಅಷ್ಟು ನೀರು ಬಿಡಿ. ನೋಡಿ, ಈಗ ಕುಕ್ಕರ್ ಹಾಕ್ತಾ ಇದ್ದೀನಿ, ಒಂದು ಕೂಕ್ ಕೂಗಿಸ್ಕೊತೀನಿ. ಎಣ್ಣೆ ಹಾಕ್ತಿದ್ದೀನಿ. ಈಗ ಟೊಮೊಟೊ, ಈರುಳ್ಳಿ, ಫಸ್ಟ್ ಈರುಳ್ಳಿ ಹಾಕ್ತಾ ಇದ್ದೀನಿ, ಫ್ರೈ ಮಾಡ್ಕೊಳ್ಳೋಣ. ಟೊಮೊಟೊ ಹಾಕ್ತಿದ್ದೀನಿ. ಅದನ್ನ ಚೆನ್ನಾಗಿ ಫ್ರೈ ಮಾಡೋಣ. ನೀವು ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೀನಿ, ಒಣಮೆಣಸಿಕಾಯಿ ಹಾಕಿದ್ದೀನಿ. ಅದು ಇನ್ನೊಂದು ಸ್ವಲ್ಪ ಅದನ್ನ ಫ್ರೈ ಮಾಡ್ಕೊಳ್ಳೋಣ. ಒಂದು 10 ನಿಮಿಷ ಎಲ್ಲ ಒಟ್ಟಿಗೆ ಫ್ರೈ ಮಾಡಿ ನೀರು ಹಾಕ್ತಾ ಇದ್ದೀನಿ. ಒಂದು 1/2 ಲೋಟ ಅಷ್ಟು ನೀರು ಹಾಕ್ಬಿಟ್ಟು ಇನ್ನೊಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಇದು ಕುದಿತಾ ಇದೆ ನೋಡಿ. ಈಗ ತರಕಾರಿ ಬೆಂದಾಗಿದೆ, ಒಂದು ನೀರು ಕುಗ್ಸಿದೆ. ಅದನ್ನ ಈಗ ತರಕಾರಿ ಎತ್ತಿಲ್ಗೆ ಹಾಕ್ತಾ ಇದ್ದೀನಿ. ಈಗ ಅದನ್ನ ಸ್ವಲ್ಪ ಕುದಿ ಹಾಕ್ಬಿಡೋಣ. ಸ್ವಲ್ಪ ಆಡಿ, ಅದನ್ನ ಆಡ್ಕೊತಾ ಇದ್ದೀನಿ ಸ್ವಲ್ಪ. ಅದು ಬೇಡ ಅಲ್ವಾ, ಒಂದು ಅಡಿಲಿ ಸ್ವಲ್ಪ ಇದಾಗುತ್ತೆ. ಅದಕ್ಕೆ ಅದನ್ನ ಸ್ವಲ್ಪ ಒಂದೆರಡು ಸಾರಿ ಆಡ್ಕೊತಿರ್ಬೇಕು. ಈಗ ನೀರು ಬಿಡ್ತಾ ಇದ್ದೀನಿ, ಒಂದಕ್ಕೆರಡು ನೀರು ಬಿಡಬೇಕು. 1 ಲೋಟ ಅಕ್ಕಿಗೆ 3 ಲೋಟ ನೀರು ಬಿಡಬೇಕು. ಒಂದು ಲೋಟ ಅಕ್ಕಿಗೆ 1 ಲೋಟ ಬೇಳೆ ತಗೋಬೇಕು. ಕಡಲೆಬೀಜ ಹಾಕ್ತಿದ್ದೀನಿ. ಈಗ 1/3 ನೀರು ಬಿಟ್ಟಿದ್ದೀನಿ. ಈಗ ಕುದಿಯಕ್ಕೆ ಬಿಟ್ಟಿದ್ದೀನಿ, ಅದು ಕುದಿತಾ ಇದೆ. ಮಳಿತಾ ಇದೆ ಇವಾಗ. ರುಚಿ ಹಾಕ್ತಾ ಇದ್ದೀನಿ. ಬೇಕಾದ್ರೆ ನಿಮ್ಗೆ ಎಷ್ಟು ಬೇಕು ಅಷ್ಟು ರುಚಿ ಹಾಕಿ. ಈಗ ಬಿಸಿಬೇಳೆ ಬಾತ್ ಪೌಡ್ರ್ ಹಾಕ್ತಾ ಇದ್ದೀನಿ. 1 ಲೋಟ ಅಕ್ಕಿಗೆ 2 ಪ್ಯಾಕೆಟ್ ಪೌಡ್ರ್ ಹಾಕಿದ್ದೀನಿ, 10 ರೂಪಾಯಿದು. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ತಾ ಇದ್ದೀನಿ ನೋಡಿ, ಹಿಂಗೆ ಆಡ್ಕೊಳ್ಳಿ 2 ಸರಿ. ನೋಡಿ, ಈಗ ಅಕ್ಕಿ ಹಾಕ್ತಾ ಇದ್ದೀನಿ. ತೊಳೆದಿಟ್ಕೊಂಡಿದ್ದು ವಾಶ್ ಮಾಡಿರೋ ಅಕ್ಕಿನ ಇವಾಗ ಹಾಕ್ತಾ ಇದ್ದೀನಿ.
ಸ್ವಲ್ಪ ಈ ಕೈ ಎಣ್ಣೆನ ಮತ್ತು ಕುದಿತ್ತ ಗಂಟ ಸ್ವಲ್ಪ ಆಡ್ತಾ ಇರಿ. ನೋಡಿ ಕುದತ್ತೆ ಇದೆ. ಸ್ವಲ್ಪ ಅನ್ನ ಬೇಯ ಗಂಟ ಅದನ್ನ ಸ್ವಲ್ಪ ಕುದಿಸ್ತಾ ಇರಿ. ಮಿಕ್ಸರ್ ಕರೆಗೆ ರೆಡಿಯಾಗಿದೆ ನೋಡಿ ಬಿಸಿಬೇಳೆ ಬಾತು. ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೂ ಒಂದು ಲೈಕ್ ಕೊಡಿ. ನಮಸ್ಕಾರ.